ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟ ತಾಲ್ಲೂಕು ಘಟಕ ನಿಡಗುಂದಿ ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲ್ಲೂಕಿನ ಕಟ್ಟಡ ಕಾರ್ಮಿಕರ ಮತ್ತು ಅಸಂಘಟಿತ ಕಾರ್ಮಿಕರ ಜನಸ್ಪಂದನ ಕಾರ್ಯಕ್ರಮ ಮತ್ತು ಕಾರ್ಯಾಲಯದ ಉದ್ಘಾಟನಾ ಸಮಾರಂಭ ನೆರವೇರಿಸಲಾಯಿತು. ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ರುದ್ರಮುನಿ ಶಿವಾಚಾರ್ಯರು ಮತ್ತು ವೀರ ರುದ್ರಮುನಿ ಶಿವಾಚಾರ್ಯರು ವಹಿಸಿದ್ದರು. ಉದ್ಘಾಟಕರಾಗಿ ಶಿವಾನಂದ್ ಪಾಟೀಲ್, ಅಧ್ಯಕ್ಷತೆಯನ್ನ ಬಿ ದೇವರಾಜ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಮೋತಿಸಾಬ್ ತಳೆವಾಡ್, ಸಂಗಮೇಶ್ ಬಳೆಗಾರ್, ಮಲ್ಲು ವಡವಡಗಿ, ರೆಹಮಾನ್ ಮಕಾಂದಾರ್, ಮೋತಿಲಾಲ್ ಉನ್ನಿಭಾವಿ, ಹಸನ್ ಡೋಂಗ್ರಿ ನದಾಫ್, ಮೌಲಾ ಉನ್ನಿಭಾವಿ, ಗೋಪಾಲ್ ಭೋಸ್ಲೆ, ಸುಭಾಷ್ ನಾಯಕ್, ಆಸಿಫ್ ಕಾಸಿನ್ ಕುಂಟಿ, ಜಿಲ್ಲಾ ಪಂಚಾಯಿತಿ ಸದಸ್ಯರು ಇನ್ನಿತರರು ಸೇರಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ತಿಳುವಳಿಕೆ ಇಲ್ಲ ಅಂದ ಕೂಡಲೇ ನಾವು ತಿಳಿಸತಕ್ಕಂತ ಪ್ರಯತ್ನ ಕೂಡ ಮಾಡಲಿಲ್ಲ. ಇಲಾಖೆ ಕೂಡ ಇದರಲ್ಲಿ ಜಾಗೃತೆಯನ್ನು ವಹಿಸಲಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಕಾರ್ಮಿಕರನ್ನ ಸಂಘಟಿತರಾಗಿ ಅವರಿಗೆ ನ್ಯಾಯ ಕೊಡಿಸಬೇಕಾದಂತ ಕೆಲಸ ಇವತ್ತು ಇಲ್ಲಿ ಯಾರಾದರೂ ಮಾಡಿದ್ರೆ ನಮ್ಮ ತಾಲೂಕಿನಲ್ಲಿ ವಿಶೇಷವಾಗಿ ನಡುಗುಂದಿಯಲ್ಲಿ ಮೋತಿ ಸಾಬ್ ಅಂತ ಹೇಳಿ ಬಹಳ ತಳೆವಾಡೋರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಾಕಂದರೆ ಈ ವಲಯಕ್ಕೆ ಯಾರು ತಮ್ಮ ಅಳಿಲು ಸೇವೆ ಮಾಡ್ತಾರೆ ಅದು ಅವ್ರ ದೌರ್ಭಾಗ್ಯ. ಯಾಕಂದರೆ ಅವರು ಕಾರ್ಮಿಕರಿಗಿಂತೂ ಕನಿಷ್ಠರಾಗಿ ದುಡಿತಾರೆ, ಆದರೆ ಅವರಿಗೇನು ಲಾಭ ಇರೋದಿಲ್ಲ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.